ಒಡವೆ ವಸ್ತ್ರಗಳೆಂಬುದು ನಿನ್ನ ಹತ್ತಿರ ಇದ್ದರೆ ಹೊಡೆದು ಬಡಿದು ನಿನ್ನ ಕಿವಿ ಮೂಗು ಹರಿದು ಒಯ್ಯವರಯ್ಯ. ಶಿವನಾಮ ಸ್ಮರಣೆ ಎಂಬುದು ನಿನ್ನ ಹತ್ತಿರ ಇದ್ದರೆ ಕೈ ಮುಗಿದು ಹೋಗುವರಯ್ಯ. ಒಡವೆಯವರ ಒಡವೆ ಒಂದು ಇದರೆ ಅದರ ಗುಡಿ ನನಗೆ ಏತಕ್ಕೆ ಬೇಕಯ್ಯ. ನಿನ್ನ ನಾಮಸ್ಮರಣೆ ಎಂಬುದು ವಜ್ರದ ಒಡವೆಕ್ಕಿಂತ ಮಿಗಿಲೆಂದನು ಕೂಡಲು ಸಂಗಮ ದೇವ. ಅದಕ್ಕೆ ಭಗವಂತನೇನು ಹೇಳ್ತಾನೆ, ಒಡವೆ ವಸ್ತ್ರಗಳ ನಿನ್ನ ಹತ್ತಿರ ಇದ್ದರೆ ಹೊಡೆದು ಬಿಡದು ನಿನ್ನ ಕಿವಿ ಮೂಗು ಹರಿದೇ ಇದ್ದಾರೆ. ಶಿವನಾಮಸ್ಮರಣೆ ಎಂಬುದು ನಿನ್ನ ಹತ್ತಿರ ಇದ್ದರೆ ಕೈ ಮುಗಿದು ಹೋಗ್ತಾರೆ. ಬಂಗಾರದ ಒಡವೆ ನನಗೆ ಏತಕ್ಕೆ ಬೇಕಯ್ಯ. ನಿನ್ನ ನಾಮಸ್ಮರಣೆ ವಜ್ರದ ಒಡವೆಕ್ಕಿಂತ ಮಿಗಿಲೆಂದನು ನಮ್ಮ ಕೂಡಲು ಸಂಗಮ ದೇವ. ಅದಕ್ಕೆ ಇವತ್ತು ಜಗತ್ತಿನೊಳಗೆ ದೇವರು ಇಲ್ಲದನ್ನಂತಂದ್ರೆ ನಿನ್ನ ದೇಹ ಬಿಟ್ಟರೆ ದೇವರಿಲ್ಲ. ಅದಕ್ಕೆ ಬಸವಣ್ಣವ್ರು ನೀಡಿದವರಿಗೆ ಎಂದು ಬಡತನ ಬರುವುದಿಲ್ಲ. ಕೂಡಿಟ್ಟವರು ಯಾರೂ ಸಾಹುಕಾರ ಆಗೋದಿಲ್ಲ. ನೀಡಿದ ಯಾರು ಕೂಡಿಟ್ಟವರು ಒಂದೇ ಸಲ ವೈದ್ಯರಿಗೆ ನೀಡುವರಯ್ಯ. ಬಸವಣ್ಣವ್ರು ನೀಡಬೇಕಂತಿದ್ರು ಬೇಡವರು ಇದ್ದಿದ್ದಿಲ್ಲ. 12 ಜನ ಪುರಾತರು, 36 ಜನ ಪುರಾತರು ದಿನಕ್ಕೊಂದು ಕಾಯಕ ಮಾಡಿ ದಿನಕ್ಕೊಂದು ಜಂಗಮಗೆ ದಾಸೋಹ ಮಾಡಿ ನೀಡಬೇಕಂತಿದ್ರು. ದಿನಕ್ಕೊಂದು ಜಂಗಮ ದಾಸೋಹ ಮಾಡಿ 196,000 ಘನಗಳ ದಿನಲ್ಲಿ ದಾಸೋಹ ಮಾಡುತ್ತಿದ್ರು. ಬಸವಣ್ಣವ್ರು ನೀಡಬೇಕಂತಿದ್ರು ಬೇಡವರು ಇಲ್ಲದೆ ಭಕ್ತಿ ಇಲ್ಲದೆ ನಾನು ಬಡವನಾದನೆಯ. ಅದಕ್ಕೆ ಜಗತ್ತಿನೊಳಗೆ ಉಸಿರುವಾದರೂ ಜಗತ್ತಿನೊಳಗೆ ಹೆಸರು ಉಳಿದಿರುವಂತೆ ಜಗನ್ ಜ್ಯೋತಿ ಬಸವೇಶ್ವರ ಅಣ್ಣ ಅನಿಸ್ಕೊಂಡ್ರು. ಜಗತ್ತಿನೊಳಗೆ ಬಸವಣ್ಣವ್ರು ಒಬ್ಬರು, ಅಕ್ಕ ಅನಿಸ್ಕೊಂಡು ಅಕ್ಕ ಮಾದೇವಿ. ಅದಕ್ಕೆ ಬಸವಣ್ಣನವರು ಉಸಿರಾದರೂ ಜನರ ಬಾಯಿಗೆ ಹೆಸರು ಐತೆ. ಪಾಸಿಬಲ್ ದ ಇಂಪಾಸಿಬಲ್, ಇಂಪಾಸಿಬಲ್ ದ ಪಾಸಿಬಲ್ ಆ್ಯಂಡ್ ಗೋ ಗಾಡ್ ಟೆಂಪಲ್ಸ್ ಅಂತ ಅವರು ದೇವತಾ ಪುರುಷರು. ಉಸಿರಾದರೂ ಜಗತ್ತಿನೊಳಗೆ ಹೆಸರಾದಾರೆ ಅಂದ್ರೆ ಪವರ್ಫುಲ್ ಇದು ಗಾಡ್ ಮ್ಯಾನ್ ಅಂತಾರೆ ಅವರು. ಅದಕ್ಕೆ ಇವ್ರದ್ದು ಲಂಡನ್ದೊಳಗೆ ಇವ್ರದ್ದು ಮೂರ್ತಿ ಸ್ಥಾಪನೆ ಆಗುತ್ತೆ. ಅದಕ್ಕೆ ಪವರ್ಫುಲ್ ಇದು ಗಾಡ್ ಮ್ಯಾನ್ ಆ್ಯಂಡ್ ಸ್ವಾಮಿ ವಿವೇಕಾನಂದ ಆ್ಯಂಡ್ ಜಗನ್ ಜ್ಯೋತಿ ಬಸವೇಶ್ವರ ಆ್ಯಂಡ್ ಅಕ್ಕ ಮಾದೇವಿ ಆ್ಯಂಡ್ ಯುವರ್ ರಿಯಲ್ ಗಾಡ್ ಅಂತ ಹೇಳ್ತಾರೆ. ಆ್ಯಂಡ್ ನೋ ವೈಫ್ ಇಸ್ ನೋ ಸನ್ ಇಸ್ ನೋ ಡಾಟರ್ ಇಸ್ ನೋ ಸಿಸ್ಟರ್ ಇಸ್ ನೋಟ್ ರಿಲೇಷನ್ ಆ್ಯಂಡ್ ಮದರ್ ಫಾದರ್ ಇಸ್ ಗಾಡ್. ವೈಫ್ ಆ್ಯಂಡ್ ವಿದೌಟ್ ಲೈಫ್ ಅಂತ ಹೇಳ್ತಾರೆ ಸರ್. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಹೊಲಸು ತಿಂಬುವನು ಬಲಿಯನಲ್ಲ, ಕೆಟ್ಟ ವಿಚಾರ ಮನುಷ್ಯನೊಳಗೆ ಇಟ್ಟುಕೊಂಡವನೇ ಬಲಿಯನೆಂದನು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಉಚ್ಚಿಯ ದ್ವಾರದಿಂದ ಹುಟ್ಟಿ ನಾನು ಹೆತ್ತು ನೀನು ಹೆತ್ತು ಎಂದು ಬಡದಾಡುವರನ್ನು ನಾನು ಎಂದಿಗೂ ಮೆಚ್ಚಲಾರನೆಯ. ಮನಸ್ಸು ಎಂಬುದು ಮಡಿಯಾಗಿದ್ದರೆ ಯಾವ ಕಡೆಗಾದರೂ ನಡೆಯೆಂದನು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಡೆಯುವುದೊಂದೇ ಭೂಮಿ, ಕುಡಿಯೋದೊಂದೇ ನೀರು, ಸತ್ತ ಮೇಲೆ ಸುಡ್ಗಾಡಕ್ಕೆ ಹೋಗೋ ದಾರಿನೂ ಒಂದೇ. ಅದಕ್ಕೆ ರಸವಿ ಅಲ್ಲ ಅಂದ್ರೆ ಎರಡಕ್ಷರು, ಶಿವ ಅಂದ್ರೆ ಎರಡು, ಹರಿ ಅಂದ್ರೆ ಎರಡು, ಹರ ಅಂದ್ರೆ ಎರಡು, ಯೇಸು ಅಂದ್ರೆ ಎರಡು, ಹುಟ್ಟು ಅಂದ್ರೆ ಎರಡು, ಸಾವು ಅಂದ್ರೆ. ಜಗತ್ತಿಗೆ ಮಾಲಕ್ ಒಬ್ಬನೇ, ನಡೆಸುವಂಥ ಚಾಲಕರು ಅಷ್ಟೇ ಬೇರೆ ಬೇರೆ. ಉಸಿರು ನಿಂತ ಮೇಲೆ ಎಲ್ಲ ಗಾಡಿಗಳು ಸೇರ್ಕೊಂಡು ಬಸ್ ಸ್ಟ್ಯಾಂಡ್ ಒಂದೇ. ಏನು ಸ್ವಾಮಿಯರ್ ಸತ್ತರನ್ನು ಮಣಿ ಮುಂದೆ ಹೋಗಿಲ್ಲ, ಬ್ರಾಹ್ಮಣ ಸತ್ತರನ್ನು ಮಣಿ ಮುಂದೆ ಸುಡಂಗಿಲ್ಲ. ಅದಕ್ಕೆ ಮಾಲಕ್ ಏಕೈ ಚಲನೆ ವಾಲ ಚಾಲಕ ಅಲಗ ಅಲಗ ಸಬ್ ಗಾಡಿ ಜಾನೇಕ ಬಸ್ ಸ್ಟ್ಯಾಂಡ್ ಏಕೈ ಕಾ ಹೈ ಬೋಲಿಗತ್ತು ಗೌಂಕೆ ಬಾರ್ಕ ಬರುತ್ತಾನೆ. ಜಗತ್ತಿಗೆ ಸೂರ್ಯದೇ ಒಬ್ಬನ, ಊರಿಗೊಂದು ಓಣಿಗೊಂದು ಜಾತಿಗೊಂದಿಲ್ಲ, ಮಲಕ ಒಬ್ಬನ, ನಡೆಸುವಂಥ ಚಾಲಕ ರಷ್ಟಕ್ಕೆ ಇರ್ಬೋದು. ಉಸಿರು ನಿಂತ ಮೇಲೆ ಎಲ್ಲ ಗಾಡಿಗಳು ಸೇರ್ಕೊಂಡು ಡಿಪೋ ಒಂದೇ, ಊರವ್ರಿಗೆ 6 ಅಡಿ 3 ಅಡಿ. ಅದಕ್ಕೆ